है भाई है, मजा है। क्या हुआ है? कैसे करते हैं तू? देख लीजिए पाइन फॉरेस्ट व्यू पॉइंट आ रहा है। ब्यूटीफुल व्यू। अच्छा लगा? थोड़ा सा आगे। Guys, this is our driver with high energy, Jojo Bhai. One and only Jojo Bhai. Jojo Bhai, Zindabad. Oh my God. ಗೆಳೆಯರೇ, ಮತ್ತೆ ಸುಸ್ವಾಗತ. ನೋಡಿ, ನಾವು ಇವಾಗ ಪೈನ್ ವ್ಯೂ ಫಾರೆಸ್ಟ್ಗೆ ಬಂದಿದ್ದೀವಿ. ಬಹಳ ಬಹಳ ಚೆನ್ನಾಗಿದೆ. ಮಂಜು ತುಂಬಿಕೊಂಡಿದೆ, ಚಳಿಯಾಗಿದೆ. ಸೊ ತುಂಬಾ ಚೆನ್ನಾಗಿದೆ. ನೋಡಿ, ನಮ್ಗೆ ಏನ್ ಪ್ರಾಬ್ಲಮ್ ಆಯ್ತು ಅಂದ್ರೆ, ನಾವು ತಗೊಂಡೋಗಿರೋ ಮೈಕ್ರೋಫೋನು ಟೆಕ್ನಿಕಲ್ ಇಶ್ಯೂ ಇಂದ ವರ್ಕೇ ಆಗಿಲ್ಲ. ಸೊ ಏನೇನು ವಾಯ್ಸ್ ಓವರ್ ಕೊಟ್ಟಿದ್ದೀವಿ ಅದೆಲ್ಲ ಹೊರಟೋಗಿದೆ. ಆದ್ರೆ ಇಂಥ ಕಾರ್ಡ್ ನೋಡ್ಲಿಕ್ಕೆ ವಾಯ್ಸ್ ಓವರ್ ಬೇಕಾಗಿಲ್ಲ, ಏನ್ ಡೆಫಿನೇಷನ್ ಬೇಕಾಗಿಲ್ಲ, ಡಿಸ್ಕ್ರಿಪ್ಷನ್ ಬೇಕಾಗಿಲ್ಲ. ನೋಡಿ, ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಪಾತ್ ವೇ ಇದೆ, ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿಂದ ನಮ್ಗೆ ಒಂದು 10 ನಿಮಿಷ ನಡಿಬಹುದು, ಅಷ್ಟು ದೂರ ಹೋಗ್ಬೋದು. ನನ್ನ ವೈಫು ವೇವ್ ಮಾಡ್ತಾ ಇದ್ದಾಳೆ ಆಕ್ಚುಲಿ. ಸೊ ನೋಡಿ, ಈ ಕಾಡಿನಲ್ಲಿ ಎತ್ತರವಾಗಿರುವಂತ ಪೈನ್ ಫಾರೆಸ್ಟ್ಗಳು ಇದೆ. ಇಲ್ಲಿ ಇತಿಹಾಸ ಇಲ್ಲ, ಆದರೆ ಪ್ರಕೃತಿ ಇದೆ. ನಾವು ಸಖತ್ ಎಂಜಾಯ್ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ಮ ಫೋಟೋ ಶೂಟ್ಗಳು, ಡಿಫ್ರೆಂಟ್ ಕ್ಯಾಮ್ರಾ ಆಂಗಲ್ ಶಾಟ್ಗಳನ್ನ ಹೊಡೆಯಬೇಕು ಅಂದ್ರೆ ಇಂಥ ಒಂದು ಪ್ಲೇಸ್ಗೆ ಬರಬೇಕು. ಇದು ನಮ್ಗೆ ಹಿಂದಿನ ದಿನ ಕನ್ನಡಿಗರು ಸಿಕ್ಕವರು ಹೇಳಿದ್ರು, ಎಲ್ಲೇ ಹೋಗಿ ಆದ್ರೆ ಪೈನ್ ಫಾರೆಸ್ಟ್ ಮಾತ್ರ ಮಿಸ್ ಮಾಡ್ಕೋಬೇಡಿ ಅಂತ. ಸೊ ನಾವು ಮಿಸ್ ಮಾಡ್ಕೊಂಡಿಲ್ಲ. ಅಂಡ್ ನಾವು ನೋಡ್ತಾ ಇದ್ದೀವಿ ಪೈನ್ ಫಾರೆಸ್ಟ್ ಇವಾಗ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿದೆ. ಸೊ ಬಹಳ ಮಜಾ ಕೊಡ್ತು. ಸೊ ನೀವೇನಾದ್ರೂ ಡಾರ್ಜಿಲಿಂಗ್ಗೆ ಬಂದ್ರೆ 100% ಮಿಸ್ ಮಾಡದೆ ಈ ಪ್ಲೇಸ್ ನೀವು ನೋಡ್ಲೇಬೇಕು. ಅಂದವಾಗಿದೆ, ಟಾಲ್ ಟ್ರೀಸ್ ಇದೆ, ಮಂಜು ಸಿಗುತ್ತೆ, ಸಖತ್ ಮಜಾನೂ ಸಿಗುತ್ತೆ. ಸೊ ನೆವರ್ ಎವರ್ ಮಿಸ್ ಪೈನ್ ಫಾರೆಸ್ಟ್ ವೆನ್ ಯು ಕಮ್ ಟು ಡಾರ್ಜಿಲಿಂಗ್. ನೋಡಿ, ವ್ಯೂಗಳು, ಬೇರೆ ಬೇರೆ ಆಂಗಲ್ ಶಾಟ್ಗಳನ್ನ ನಾನು ನಿಮ್ಗೆ ತೋರಿಸ್ತೀನಿ. ಆದಷ್ಟು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಇದಕ್ಕೆ ಏನಂತ ಹೇಳ್ತಾರೆ, ಪ್ರಕೃತಿನ ಜಸ್ಟ್ ನೋಡಿ ಎಂಜಾಯ್ ಮಾಡ್ಬೇಕು ಹೊರತು ಅದ್ರ ಬಗ್ಗೆ ಮಾತಾಡಿ ಕುಯ್ದು ಬಿಟ್ಟು ನಿಮ್ನ ಬೋರ್ ಮಾಡಕ್ ನನ್ಗೆ ಇಷ್ಟ ಇಲ್ಲ. ನೋಡಿ, ಡಿಫ್ರೆಂಟ್ ಶಾಟ್ಸ್ ನ ತಗೊಂಡಿದ್ದೀವಿ. ಜಸ್ಟ್ ಎಂಜಾಯ್ ಗೈಸ್, ಜಸ್ಟ್ ಎಂಜಾಯ್. ಅಂಡ್ ಕಾಮೆಂಟ್ ನಲ್ಲಿ ತಿಳಿಸಿ ಎಷ್ಟು ಚೆನ್ನಾಗಿದೆ ಈ ಪ್ಲೇಸು. ನಿಮ್ಗೆ ಹೋಗ್ಲಿಕ್ಕೆ ಈ ಪ್ಲೇಸು ಎಷ್ಟು ತವಕದಲ್ಲಿ ಕಾಯ್ತಾ ಇದೀರಿ ಅನ್ನೋದನ್ನು ನನಗೆ ದಯವಿಟ್ಟು ತಿಳಿಸಿ. ಅಂಡ್ ಐ ಆಮ್ ವೇಟಿಂಗ್ ಫಾರ್ ಯುವರ್ ಕಾಮೆಂಟ್ ಗೈಸ್. ಪ್ಲೀಸ್ ಲೈಕ್, ಶೇರ್, subscribe.
ಮರೆತು ಹೋಯಿತೆ ನನ್ನಯ ಹಾಜರಿ ಬರೆದು ಎದೆಯಲಿ ನೋವಿನ ಶಾಯರಿ ಕರಗಿದೆ ನಾಲಿಗೆ ಬರವಿದೆ ಮಾತಿಗೆ ಮೆರವಣಿಗೆ ಹೊರಟಂತೆ ನಾ